ಸ್ನೇಹಿತರೆ, ಇದರಲ್ಲಿ ದ್ರಾವಿಡ ಮುನ್ನೇತ್ರ ಕಳಗಂ ಪಕ್ಷ ಯಾವ ರೀತಿ ಸಕ್ರಿಯ ರಾಜಕಾರಣವನ್ನು ಪ್ರವೇಶ ಮಾಡ್ತು ಅಂತಂದರೆ ಚುನಾವಣಾ ರಾಜಕಾರಣವನ್ನು ಯಾವ ರೀತಿ ಪ್ರವೇಶ ಮಾಡ್ತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ನೋಡಿ, 1952ರಲ್ಲಿ ಡಿ ಎಂ ಕೆ ಪಕ್ಷ ಚುನಾವಣಾ ಅಖಾಡವನ್ನು ಪ್ರವೇಶಿಸದೆ ಹೋದ್ರೂ 1957ರವರೆಗೆ ಡಿ ಎಂ ಕೆ ಪಕ್ಷದ ತತ್ವ ಮತ್ತು ಸಿದ್ಧಾಂತವನ್ನು ಆ ನಾಡಿನ ಜನರಿಗೆ ತಲುಪಿಸೋದರಲ್ಲಿ ಡಿ ಎಂ ಕೆ ಪಕ್ಷ 100ಕ್ಕೆ 100ರಷ್ಟು ಯಶಸ್ವಿಯಾಗುತ್ತೆ. ನಾನು ಆಗಲೇ ಹೇಳಿದಾಗೆ ಒಂದು ಕಡೆ ಸಾಹಿತ್ಯ, ಮತ್ತೊಂದು ಕಡೆ ಚಲನಚಿತ್ರ, ಈ ಮೂಲಕ ಡಿ ಎಂ ಕೆ ಪಕ್ಷ ತಮಿಳುನಾಡಿನಲ್ಲಿ ಜನಜನಿತ ಆಗುತ್ತೆ. ಈ ರೀತಿ ಅದು ಜನಜನಿತ ಆಗೋದ್ರೊಳಗೆ ಒಂದು ರೀತಿ ಅದರ ಹಿಂದಣ ಸ್ಫೂರ್ತಿ ಶಕ್ತಿಯಾಗಿದ್ದವರು ಮುತ್ತುವೇಲ್ ಕರುಣಾನಿಧಿ. ಅಣ್ಣಾದೊರೆಯವರು ಒಬ್ಬ ಸಂಘಟಕರಾಗಿ, ಒಂದು ಸಿದ್ಧಾಂತವನ್ನು ರೂಪಿಸುವಂತಹ ವ್ಯಕ್ತಿಯಾಗಿ, ದ್ರಾವಿಡ ಮುನ್ನೇತ್ರ ಕಳಗಂ ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನುವ ಒಂದು ಒಬ್ಬ ಐಡಲಾಗಿ ಅಣ್ಣಾದೊರೆಯವರು ಕೆಲಸ ಮಾಡ್ತಾಯಿದ್ರೆ, ಆ ಅಣ್ಣಾದೊರೆಯವರ ಐಡಿಯಾಲಜಿಗೆ ಸಾಹಿತ್ಯದ ರೂಪವನ್ನು ಕೊಟ್ಟು ಜನಮನದಲ್ಲಿ ಅದು ನೆಲೆಯೂರುವ ಹಾಗೆ ಮಾಡಿದ್ದು ಕರುಣಾನಿಧಿ. 1956ರ ಜನವರಿ 26 ಭಾರತ ದೇಶ ಸಂವಿಧಾನವನ್ನು ಒಪ್ಪಿಕೊಳ್ಳುತ್ತೆ. ಸಂವಿಧಾನ ರಚನೆಯ ನಂತರ 1952ರಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯ ನಂತರ ತಮಿಳುನಾಡಿನ ಪ್ರಥಮ ಮುಖ್ಯಮಂತ್ರಿಯಾಗಿದ್ದವರು ಭಾರತದ ಪ್ರಪ್ರಥಮ ಗವರ್ನರ್ ಜನರಲ್ ಚಕ್ರವರ್ತಿ ರಾಜಗೋಪಾಲಾಚಾರಿ. ಅವರು ಮುಖ್ಯಮಂತ್ರಿ ಆಗಿದ್ದುದು ಕೇವಲ 1-2 ವರ್ಷಗಳು ಮಾತ್ರ. ಅವರ ನಂತರ ಕುಮಾರಸ್ವಾಮಿ ಕಾಮರಾಜ್ ಅವರು ತಮಿಳುನಾಡಿನ ಮುಖ್ಯಮಂತ್ರಿ ಆಗ್ತಾರೆ. ಕುಮಾರಸ್ವಾಮಿ ಕಾಮರಾಜ್ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿ ಆಗ್ತಾರೆ ತಮಿಳುನಾಡಿನಲ್ಲಿ. ಇವತ್ತೇನು ನಾವು ಬಿಸಿಯೂಟದ ಕಾರ್ಯಕ್ರಮಗಳನ್ನು ನೋಡ್ತೀವಿ, ಅಂಥದನ್ನು ಕಾಮರಾಜ್ ಅವರು 60-70 ವರ್ಷಗಳಿಗೆ ಮೊದಲು ತಮಿಳುನಾಡಿನಲ್ಲಿ ಅನುಷ್ಠಾನಗೊಳಿಸಿದರು. ಅಂತಹ ಕಾಮರಾಜ್ ತಮಿಳುನಾಡಿನ ಉದ್ದಗಲಕ್ಕೂ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಇಂತಹ ಹಿನ್ನೆಲೆ ಒಳಗೆ ಒಬ್ಬ ಕಾಮರಾಜ್ ತಮಿಳುನಾಡಿನ ರಾಜಕಾರಣದಲ್ಲಿ ತಮ್ಮ ಹೆಜ್ಜೆಗುರುತುಗಳನ್ನು ಶಾಶ್ವತವಾಗಿ ಮೂಡಿಸುವ ಪ್ರಯತ್ನದಲ್ಲಿದ್ದಾಗ, ಆ್ಯಕ್ಚುಲಿ ಡಿ ಎಂ ಕೆ ಪಕ್ಷದ ತತ್ವ ಮತ್ತು ಸಿದ್ಧಾಂತ ಇದೆಯಲ್ಲ, ಶೋಷಿತ ಸಮುದಾಯಗಳಿಗೆ, ಅವಕಾಶ ವಂಚಿತರಿಗೆ ಅಧಿಕಾರ, ಅವಕಾಶ ವಂಚಿತರಿಗೆ ಸವಲತ್ತುಗಳು, ಅವಕಾಶ ವಂಚಿತರಿಗೆ ಶಿಕ್ಷಣ, ಅವಕಾಶ ವಂಚಿತರಿಗೆ ಸರ್ಕಾರದಲ್ಲಿ ಉದ್ಯೋಗ, ಇಂತಹ ಸಿದ್ಧಾಂತವನ್ನು ಕುಮಾರಸ್ವಾಮಿ ಕಾಮರಾಜ್ ಅವರು ತಾವು ಮುಖ್ಯಮಂತ್ರಿಯಾಗಿದ್ದಾಗ ಅನುಷ್ಠಾನಗೊಳಿಸೋದಕ್ಕೆ ಪ್ರಾರಂಭ ಮಾಡಿದರು. ಇಂಥ ಪರಿಸ್ಥಿತಿಯಲ್ಲಿ ಡಿ ಎಂ ಕೆ ಪಕ್ಷವನ್ನು ಕಟ್ಟಿ ಬೆಳೆಸೋದು ಅಷ್ಟು ಸುಲಭ ಇರಲಿಲ್ಲ. ಆದ್ರೂ 1957ರ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಡಿ ಎಂ ಕೆ ಪಕ್ಷ 4 ಲೋಕಸಭಾ ಕ್ಷೇತ್ರಗಳಲ್ಲಿ ಜಯಗಳಿಸುತ್ತೆ, 15 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಯಗಳಿಸ್ತಾರೆ. ಈ ಚುನಾವಣೆಯಲ್ಲಿ ಜಯಗಳಿಸಿದ 15 ಡಿ ಎಂ ಕೆ ಶಾಸಕರಲ್ಲಿ ಕರುಣಾನಿಧಿಯವರು ಒಬ್ಬರು. ನೋಡಿ, ಈ ಕರುಣಾನಿಧಿ ಅನ್ನುವಂತಹ ಒಂದು ಮಹಾನ್ ಶಕ್ತಿ 1957ರಿಂದ 1917ರವರೆಗೆ ನಡೆದ 13 ವಿಧಾನಸಭಾ ಚುನಾವಣೆಗಳಲ್ಲಿ ನಿರಂತರವಾಗಿ ಗೆಲುವು ಸಾಧಿಸ್ತಾ ಬಂದರು. 5 ಬಾರಿ ಮುಖ್ಯಮಂತ್ರಿ ಆದರು. ದಟ್ ಈಸ್ ದ ಗ್ರೇಟೆಸ್ಟ್ ಟ್ಯಾಲೆಂಟ್ ಆಫ್ ಕರುಣಾನಿಧಿ. ಹೀಗೆ 1957ರಲ್ಲಿ 15 ಶಾಸಕರ ಬಲದಿಂದ ತನ್ನ ಸಕ್ರಿಯ ರಾಜಕಾರಣವನ್ನು ಆರಂಭ ಮಾಡಿದ ಡಿ ಎಂ ಕೆ 1962ರ ಸಾರ್ವತ್ರಿಕ ಚುನಾವಣೆಯ ವೇಳೆಗೆ ಒಂದು ಕಡೆ ಅಣ್ಣಾದೊರೈ, ಮತ್ತೊಂದು ಕಡೆ ಕರುಣಾನಿಧಿ, ಎಂ ಜಿ ರಾಮಚಂದ್ರನ್, ಹೀಗೆ ಅನೇಕ ತಮಿಳು ನಾಯಕರ ನೇತೃತ್ವದಲ್ಲಿ ತನ್ನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ವಿಸ್ತರಿಸ್ಕೊಳ್ತಾ ಹೋಯಿತು. 1962ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಡಿ ಎಂ ಕೆ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಯಗಳಿಸ್ತು, 15 ಲೋಕಸಭಾ ಕ್ಷೇತ್ರಗಳಲ್ಲಿ
ತನ್ನ ಅಭ್ಯರ್ಥಿಗಳನ್ನು ಗೆಲುವಿನ ದಡ ಮುಟ್ಟಿಸ್ತು. ಅಂದರೆ ಚುನಾವಣೆಯಿಂದ ಚುನಾವಣೆಗೆ ಡಿ ಎಂ ಕೆಯ ಬೇಸ್ ವಿಸ್ತಾರ ಆಗ್ತಾ ಹೋಯಿತು. ಅದಕ್ಕೆ ಪ್ರಧಾನವಾದ ಕಾರಣ ಅಣ್ಣಾದೊರೈ ಅವರಿಗೆ ಹೆಗಲಿಗೆ ಹೆಗಲಾಗಿ ದುಡಿದ ಮುತ್ತುವೇಲ್ ಕರುಣಾನಿಧಿ ಮತ್ತು ಎಂ ಜಿ ರಾಮಚಂದ್ರ. 1962 ಚುನಾವಣೆಯ ನಂತರದಲ್ಲಿ ಭಾರತದಲ್ಲಿ ಒಂದು ದೊಡ್ಡ ವಿವಾದ ಸೃಷ್ಟಿಯಾಯಿತು. ಭಾರತ ಸರ್ಕಾರ ಹಿಂದಿ ಭಾಷೆಯನ್ನು ರಾಷ್ಟ್ರಭಾಷೆಯಂತ ಘೋಷಣೆಯನ್ನು ಮಾಡಿ ಅದನ್ನು ಭಾರತದ ಎಲ್ಲ ರಾಜ್ಯಗಳ ಮೇಲೆ ಇಂಪೋಸ್ ಮಾಡುವಂತಹ ಪ್ರಯತ್ನವನ್ನು ಮಾಡಿತು. ಅದರ ವಿರುದ್ಧ ಸೆಲ್ಫ್ ರೆಸ್ಪೆಕ್ಟ್ ಮೂಮೆಂಟನ್ನು ಪ್ರಾರಂಭ ಮಾಡಿ ಅದರಲ್ಲಿ ತರಬೇತಿಯನ್ನು ಪಡೆದ ಅಣ್ಣಾದೊರೈ ಕರುಣಾನಿಧಿಯವರು ದ್ರಾವಿಡರ ಸಾರ್ವಭೌಮತೆಯೇ ದೊಡ್ಡದು, ತಮಿಳು ಭಾಷೆಯೇ ರಾಷ್ಟ್ರಭಾಷೆ, ತಮಿಳು ಅಷ್ಟೇ ಅಲ್ಲ ಭಾರತದಲ್ಲಿರುವ ಪ್ರತಿಯೊಂದು ಭಾಷೆಗಳಿಗೂ ರಾಷ್ಟ್ರಭಾಷೆಯ ಸ್ಥಾನ ಗಳಿಸಿಕೊಳ್ಳುವ ಸಾಮರ್ಥ್ಯ ಇದೆ, ಹಿನ್ನೆಲೆ ಇದೆ. ಈ ಕಾರಣದಿಂದ ಹಿಂದಿಯನ್ನು ನಾವು ಯಾವುದೇ ಕಾರಣಕ್ಕೆ ಒಪ್ಕೊಳ್ಳೋದಿಲ್ಲ. ಒಂದು ವೇಳೆ ಹಿಂದಿ ಭಾಷೆಯನ್ನು ರಾಷ್ಟ್ರಭಾಷೆಯಾಗಿ ನೀವು ನಮ್ಮ ಮೇಲೆ ಹೇರೋದಾದರೆ ನಾವು ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯನ್ನು ನಿಮ್ಮ ಮುಂದೆ ಇಡಬೇಕಾಗತ್ತೆ ಅಂತ ಕರುಣಾನಿಧಿ ಮತ್ತು ಅಣ್ಣಾದೊರೈ ಕೇಂದ್ರ ಸರ್ಕಾರವನ್ನು ಎಚ್ಚರಿಸಿದರು. ಇಷ್ಟಾದ್ರೂ ಪಂಡಿತ್ ಜವಾಹರ್ಲಾಲ್ ನೆಹರು, ಸಿ ರಾಜಗೋಪಾಲಾಚಾರಿ ಮತ್ತಿತರ ಕೇಂದ್ರ ಸರ್ಕಾರದ ನಾಯಕರು ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಭಾರತದ ಜನರ ಮೇಲೆ ಹೇರುವ ನಿರ್ಧಾರವನ್ನು ಕೈಗೊಂಡರು. ಆಗ ಕರುಣಾನಿಧಿಯವರು, ಅಣ್ಣಾದೊರೈ, ಎಂ ಜಿ ರಾಮಚಂದ್ರನ್ ಹಿಂದಿ ವಿರೋಧಿ ಚಳುವಳಿಯನ್ನು ಪ್ರಾರಂಭ ಮಾಡಿದರು. ಆ ಹಿಂದಿ ವಿರೋಧಿ ಚಳುವಳಿಯ ಜೊತೆ ಜೊತೆಗೆ ಕೇಂದ್ರ ಸರ್ಕಾರ ತಮಿಳರ ಹಕ್ಕು ಮತ್ತು ಹೊಣೆಗಾರಿಕೆಯ ವಿರುದ್ಧ ತನ್ನ ಅಧಿಕಾರವನ್ನು ಚಲಾಯಿಸ್ತಾ ಇದೆ, ದ್ರಾವಿಡರಿಗೆ ಪ್ರತ್ಯೇಕ ರಾಷ್ಟ್ರವನ್ನು ಕೇಳಬೇಕಾಗತ್ತೆ ಅಂತ ದೊಡ್ಡ ಆಂದೋಲನವನ್ನು ತಮಿಳುನಾಡಿನಾದ್ಯಂತ ಪ್ರಾರಂಭ ಮಾಡಿದ್ರು. ಅದು ಕರ್ನಾಟಕಕ್ಕೂ ವ್ಯಾಪಿಸ್ತು, ಆಂಧ್ರ ಪ್ರದೇಶ ಕೇರಳ ಭಾಗಕ್ಕೂ ವ್ಯಾಪಿಸ್ತು. ಅಂತಿಮವಾಗಿ ಕೇಂದ್ರ ಸರ್ಕಾರ ಈ ಹಿಂದಿ ವಿರೋಧಿ ಚಳುವಳಿಗೆ ಮಣಿಬೇಕಾಯಿತು. ಇದರ ಪರಿಣಾಮ ತ್ರಿಭಾಷಾ ಸೂತ್ರವನ್ನು ನೆಹರು ಅವರ ನೇತೃತ್ವದ ಸರ್ಕಾರ ಜಾರಿಗೊಳಿಸ್ತು. ಅದರಲ್ಲಿ ಆಯಾಯ ಭಾಷಾವಾರು ಪ್ರಾಂತ್ಯಗಳ ಮಾತೃಭಾಷೆಗೆ ಪ್ರಥಮ ಸ್ಥಾನವನ್ನು ಕೊಡಲಾಯಿತು. ಲಿಂಕ್ ಲ್ಯಾಂಗ್ವೇಜ್ ಆಗಿ ಇಂಗ್ಲೀಷು, ಮೂರನೇ ಭಾಷೆಯಾಗಿ ಹಿಂದಿ, ಅದನ್ನು ಕಲಿಯೋದು ಅನ್ನುವ ನಿರ್ಧಾರವನ್ನು ಕೈಗೊಳ್ಳಲಾಯಿತು. ಆದರೆ ಇದರಿಂದ ದೊಡ್ಡ ಪ್ರಮಾಣದ ಲಾಭ ಆದದ್ದು ಡಿ ಎಂ ಕೆ ಪಕ್ಷಕ್ಕೆ. ಈ ಹಿಂದಿ ವಿರೋಧಿ ಚಳುವಳಿ ತಮಿಳುನಾಡಿನ ಉದ್ದಗಲಕ್ಕೂ ಮೂಲೆ ಮೂಲೆಗೂ ತಲುಪ್ಬಿಡ್ತು. ಅದರ ಪರಿಣಾಮನೇ 1967 ಸಾರ್ವತ್ರಿಕ ಚುನಾವಣೆಯಲ್ಲಿ ಡಿ ಎಂ ಕೆ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸ್ತು. ಅಲ್ಲಿನ 294 ವಿಧಾನಸಭಾ ಕ್ಷೇತ್ರಗಳಲ್ಲಿ ಡಿ ಎಂ ಕೆ ಶೇಕಡ 60 ಹೆಚ್ಚು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸ್ತು. ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯೋದರಲ್ಲಿ ಯಶಸ್ವಿಯಾಯಿತು. ಅಣ್ಣಾದೊರೆಯವರು ತಮಿಳುನಾಡಿನ ಮುಖ್ಯಮಂತ್ರಿಯಾದರು. ಅಣ್ಣಾದೊರೆಯವರ ಸರ್ಕಾರದಲ್ಲಿ ಮುತ್ತುವೇಲ್ ಕರುಣಾನಿಧಿ ಲೋಕೋಪಯೋಗಿ ಸಚಿವರಾದರು.